ಏನ ಕಬ್ಬು ಬೆಳೆಗಾರರ ಬಾಕಿ ಸುಮಾರು ಇವತ್ತು 1700 crore rupees ರಾಜ್ಯದಲ್ಲಿ ಬಾಕಿ ಐತಿ. ಇವತ್ತು ನಮ್ಮಲ್ಲಿ ಶುಗರ್ ಕಮಿಷನರ್ ಬಂದು ಪಬ್ಲಿಕ್ ಹಿಯರಿಂಗ್ ಮಾಡ್ತೋ, ಸುಮಾರು ಸಾವಿರಾರು ಅರ್ಜಿಯನ್ನು ನಾವು ಇವತ್ತು ಡಿ ಸಿ ಆಫೀಸ್ ಮುಖಾಂತರ ಶುಗರ್ ಕಮಿಷನ್ ಕಳಿಸಿರು. ಅವರು ಒಂದು 10 days ಬಂದು ತಂಡ ರಚನೆ ಮಾಡಿ ಎನ್ಕ್ವೈರಿ ಮಾಡಿತ್ತು. ನಾಳೆ ಇವತ್ತು ಶುಗರ್ ಕಮಿಷನರ ನಾಳೆ 3 hours ನಾವು ಬರ್ತು ಪಬ್ಲಿಕ್ ಹಿಯರಿಂಗ್ ಮಾಡ್ತೋ ಅಂತ ಎಲ್ಲ ರೈತರಿಗೆ ನೋಟಿಸ್ ಕಳಿಸ್ಯಾರ. ನಾಳೆ ರೈತರು ಎಲ್ಲ ರೈತರು ಬರತ್ತಾರ. ಆದರೂ ದಿಢೀರ್ನ ನಿನ್ನೆ ಜಿಲ್ಲಾಧಿಕಾರಿಗೆ ಇಲ್ಲ ನನಗೆ ಬರಲಿಕ್ಕೆ ಆಗಂಗಿಲ್ಲ, ಮುಂದೆ ಪೋಸ್ಟ್ ಪೋನ್ ಅಂದ್ರೆ ಏನು ಪೋಸ್ಟ್ ಪೋನ್ನ ಏನು ನೀವು ಇವತ್ತು ನಮ್ಮ ಕೆಲಸ ಮಾಡಲ್ದ ಶುಗರ್ ಕಮಿಷನರ್ ಆಗಿ ಬೇರೆ ಕೆಲಸ ಏನು ಮಾಡ್ತೀರಿ? ಸಾಯಾತು ಇಲ್ಲಿ ಬಾಕಿ ಇಲ್ದಾರ. ನಾಳೆ ಮಕ್ಕಳಿಗೆ 10 rupees ಫೀ ಇಲ್ಲಿ ಇವತ್ತು ಸ್ಕೂಲ್ ಚಾಲು ಆಗ್ಯಾವ. ಇವತ್ತು ಮಳೆಗಾಲ ಪ್ರಾರಂಭ ಆತ ಅಂದ್ಬಿಟ್ಟು ಬಿತ್ತನೆ ಮಾಡೋಕೆ ರೊಕ್ಕಿಲ್ಲ, ಲಾಗುಡ್ಕ ರೊಕ್ಕಿಲ್ಲ, ಪ್ರತಿಯೊಂದಕ್ಕೂ ಕಷ್ಟದಾಗ ಸಾಯಾತು. ಏನು ನೀವು ಪೋಸ್ಟ್ ಪೋನ್ ಮಾಡ್ತೀರಿ? ಸಾಯಾತು ಈಗ 5-5 years ಎರಡೆರಡು ವರ್ಷದ ಬಾಕಿ ಬಂದಿಲ್ಲ. ದಯವಿಟ್ಟು ಇದನ್ನೆಲ್ಲ ಜಿಲ್ಲಾಡಳಿತ ಮತ್ತು ಮುಖ್ಯಮಂತ್ರಿ ಶುಗರ್ ಕಮಿಷನರ್ ಅರ್ಥ ಮಾಡ್ಕೊಂಡು ತಕ್ಷಣ ಇವತ್ತು ನಾಳಿನ ನಾಳೆ ಡೇಟ್ ಫಿಕ್ಸ್ ಮಾಡಿ 4 ದಿವಸನಾಗ ಮಾಡದೆ ಹೋದ್ರೆ ಮತ್ತು ಡಿ ಸಿ ಆಫೀಸ್ ಮುಂದೆ ನಾವು ಎಲ್ಲ ಬಾಕಿದಾರನ ಕರೆಸಿ ಚಳವಳಿಯನ್ನು ಮುಂದುವರಿಸಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹೆಸರು ಚುನಪ್ಪ ಪೂಜಾರಿ.